ಅಕ್ಷಿ ಹೊಡೆಯೋದನ್ನು ಹೇಗೆ ಕಂಟ್ರೋಲ್ ಮಾಡ್ಬೋದು, ಒಂದು ಸಣ್ಣ ಮರ್ಮ ಚಿಕಿತ್ಸೆನ ನಾನು ನಿಮಗೆ ಇಲ್ಲಿ ತೋರ್ಸೋಕೆ ಹೋಗ್ತೇನೆ. ಇದು ಭಾಳ ಸುಲಭವಾಗಿದ್ದು ಆ ಪಾಯಿಂಟ್ಸ್ನ ಸ್ಟಿಮ್ಯುಲೇಟ್ ಮಾಡ್ಕೊಳ್ಳಿ, ತಕ್ಷಣ ನಿಲ್ಲುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮ ಮಧ್ಯ ಬೆರಳಲ್ಲಿ ಏನು ಈ ಟಿಪ್ ಪಾಯಿಂಟ್ ಇದೆ, ಈ ಟಿಪ್ ಪಾಯಿಂಟ್ನಲ್ಲಿ ಕರೆಕ್ಟಾಗಿ ಹಿಡಿದು ನಿಮ್ಮ ಮೂಗಿನ ತುದಿ ಬೆರಳು, ಆಮೇಲೆ ಮೂಗಿನ ತುದಿಯಲ್ಲಿ ಏನು ಕಾಣ್ತಿದೆ, ಈ ಪಾಯಿಂಟು ಏನು ಕಾಣ್ತಿದೆ ಅಲ್ಲಿಗೆ ಮಧ್ಯ ಬೆರಳನ್ನ ಹಿಡಿದು ಹೀಗೆ ಹಿಡಿದು 2 ಸೆಕೆಂಡು ಈ ಥರ ಅಂಕ್ ಹಿಡ್ಕೊಳ್ಳಿ. ಮೀಡಿಯಮ್ ಪ್ರೆಷರಾಗಿ ಕೊಡಬೇಕು, ಜಾಸ್ತಿ ಕೊಡಬಾರ್ದು. 1 2 ತೆಗೀರಿ. ಮತ್ತೆ ತಿರ್ಗಾ ಹಾಗೇನೆ ಇದೇ ಮೂಗ್ ಪಾಯಿಂಟ್ ಮೇಲೆ ಮತ್ತೆ ಅಂಕ್ ಹಿಡ್ಕೊಂಡು 1 2 ತೆಗೀರಿ. ಇಷ್ಟಕ್ಕೆ ನಿಮ್ಮ ಸೀನು ಅನ್ನೋ ಸಮಸ್ಯೆ ಇಮ್ಮಿಡಿಯೇಟ್ ಆಗಿ ನಿಲ್ಲುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು ಸೋ ಮಚ್.